ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾಕೆ ಗೆಲ್ಲಿಸ್ತಾರೆ ಜನ ಅಂದರೆ ಅದಕ್ಕೋಸ್ಕರ ಲಿಂಗಾಯತ್ ಕಮ್ಯುನಿಟಿ ಅವ್ರನ್ನೇ ಸರ್ ಸೋಮಣ್ಣವ್ರನ್ನೇ ಹಾಕ್ತಾರೆ ಬಿ ಜೆ ಪಿ ಅವರು ಅಂದರೆ ಅವ್ರದ್ದೊಂದು 60,000 ವೋಟ್ ಅದೇ ಜಾಸ್ತಿ ಅದೇ ಸಿದ್ದರಾಮಯ್ಯನವ್ರು ಬರೀ ಜಾತಿ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ರಾಜಕಾರಣ ಮಾಡಿದರೆ ಕಡಿಮೆ ಜನ ಇರತ್ತೋ ಹೆಂಗಿಲ್ಲರು ಇವರು ಯಾರು ಮೋದಿ ಅವರು ಮತ್ತೆ ಅಮಿತ್ ಶಾ ಅವರು ಇವರೆಲ್ಲ ಬಂದು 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 ಓಟು ಸ್ವಲ್ಪ ಹೆಚ್ಚಾಗವೆ ನಮಗೆ ಜಾಸ್ತಿ ಯಾಕೆಂದ್ರೆ ಆ ಜನ ಯೋಚನೆ ಮಾಡ್ತಾರೆ ಏನಪ್ಪ ಕೇಂದ್ರದವರು ಇಲ್ಲಿ ಬಂದು ಇವ್ರ ಮೇಲೆ ಇಷ್ಟು ಜಿದ್ದು ಸಾಧಿಸ್ತಾವ್ರಲ್ಲ ಅದ್ಮೇಲೆ ಸಿದ್ದರಾಮಯ್ಯನ ಪವರ್ ಏನು ಮಾವನಹಣ್ಣು ಸ್ಮೆಲ್ ಬಂದ್ರೆ ಗಿರಾಕಿ ಜಾಸ್ತಿ ಆಯ್ತಾರಲ್ಲ ಆ ರೀತಿ ಅವ್ರು ಜಾಸ್ತಿ ಬತ್ತಾ ಇರ್ಬೋದು ಇವ್ರ ಸ್ಮೆಲ್ ಇದೆ ಚೆನ್ನಾಗಿದೆ ಅವ್ರದ್ದು ರಾಜ್ಯದಲ್ಲಿ ಈ ಬಿಜೆಪಿ ಮೋದಿಯವರು ಎಲ್ಲರೂ ಬಂದು ಹೋಗ್ಬಿಟ್ರು ಅವ್ರೆ ಸೋಲಿಸಬೇಕು ಅಂತ ಅಲ್ವಾ ಅದು ಏನದೆ ಎಫೆಕ್ಟ್ ಆಗುತ್ತಾ ಅವರೆಲ್ಲ ಬಂದು ಬರೀ ಜಿ ಎಸ್ ಟಿ ಹಾಕೋದು ಉರ್ಬಾಗ ಬಂದಿರೋದು ಜಿ ಎಸ್ ಟಿ ಜಿ ಎಸ್ ಟಿ ಜಿ ಎಸ್ ಟಿ ಅಂತ ಈ ಅಮಿತ್ ಶಾ ಆಗಲಿ ಅಥವಾ ಮೋದಿಯವರಾಗಲಿ ನಾವು ಹೋಗಿ ಡೆಲ್ಲಿನಲ್ಲಿ ಅವರನ್ನು ಭೇಟಿ ಮಾಡೋಕ್ಕಾಗಲ್ಲ ಲೀಡರ್ಗಳೇ ಆಗಿರ್ಬೋದು ಸಾರ್ವಜನಿಕರೇ ಆಗಿರ್ಬೋದು ಮತದಾರರೇ ಆಗಿರ್ಬೋದು 13ನೇ ತಾರೀಕು ಗೆದ್ದು ಇನ್ನು ಶಾಸಕಾಂಗ ಸಭೆಯಲ್ಲಿ ಅವರನ್ನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿ ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನಗಳು ವರ್ಷಕ್ಕೊಂದು ಒಬ್ಬೊಬ್ಬರಿಗೆ ಅಂತ ಬದಲಾವಣೆ ಆಯ್ತದೆ 5 ವರ್ಷ ಅನುಭವಿಸಿರೋ ಮುಖ್ಯಮಂತ್ರಿ ಅಂತ ಏನಾರು ಉಳ್ಕೊಂಡ್ರೆ ಎಸ್ ಎಂ ಕೃಷ್ಣ ಅವರು ಸಿದ್ದರಾಮಯ್ಯನವರು ಇಬ್ಬರೇ ಉಳ್ಕೊಳ್ಳೋ ಇಲ್ಲಿ ಗೆದ್ದು ಚೀಫ್ ಮಿನಿಸ್ಟರ್ ಆಗಿದ್ದಂಥವರು ಕಡಸಾರಿ ಅವ್ರ ಮಗ ಗೆದ್ದಿದ್ದಾರೆ ಈಗ ಪುನಃ ಇವರು 3ನೇ ಬಾರಿ ಎಲೆಕ್ಷನ್ ವರ್ಣಕ್ಷೇತ್ರ ಆದಮೇಲೆ ಅವ್ರು ನಿಂತವ್ರೆ ಇಲ್ಲಿ ಸಿದ್ದರಾಮಯ್ಯನವ್ರನ್ನ ಯಾಕೆ ಗೆಲ್ಲಿಸ್ತಾರೆ ಜನ ಅಂದರೆ ಎಲ್ಲ ಊರುಗಳಲ್ಲೂ ಅಭಿವೃದ್ಧಿ ಕೆಲಸ ಆಗದೆ ಯಾವ ಊರಲ್ಲೂ ಏನೂ ತೊಂದರೆ ಇಲ್ಲ ಈ ಎಲ್ಲ ಇಲ್ಲ ಇಲ್ಲೂ ಆಗದೆ ಇಲ್ಲೇನಪ್ಪ ಅಂದರೆ ಕೆಲವು ರೋಡ್ಗಳಲ್ಲಿ ಆ ರೋಡ್ ಪಕ್ಕದಲ್ಲಿರೋ ಮನೆಯವನು ಇಲ್ಲಿ ನಮ್ಮ ಹಾಕೋಕ್ಕಾಗಲ್ಲ ಅಲ್ಲಿ ಗಂಟು ಹಾಕ್ಬೇಕು ಇಲ್ಲಿ ಗಂಟು ಹಾಕ್ಬೇಕು ಆ ಥರ ಆದಾಗ ತಕರಾರಾಗಿರೋ ಕೆಲವು ನಿಂತಿರ್ಬೋದು ಬಾಕಿಯವೆಲ್ಲ ಹಾಗೇ ಆಗಿರ್ತವೆ ಅದರಿಂದ ಇಲ್ಲಿ ಅಭಿವೃದ್ಧಿ ಕೆಲಸ ಮೇಯ್ನಾಗಿ ಆಮೇಲೆ ಸಿದ್ದರಾಮಯ್ಯನವರು ಇಲ್ಲಿವರೆಗೆ ರಾಜಕೀಯ ಮಾಡ್ಕೊ ಬಂದಿರೋ ಕ್ಷೇತ್ರಗಳು ಇಲ್ಲಿವರೆಗೆ ರಾಜಕೀಯ ಮಾಡ್ಕೊ ಬಂದಿರೋ ಕ್ಷೇತ್ರಗಳೆಲ್ಲ ಅವ್ರ ಕಮ್ಯುನಿಟಿ ಕಡಿಮೆ ಇರೋ ಕ್ಷೇತ್ರ ಈಗ ಯಡಿಯೂರಪ್ಪನವ್ರನ್ನೇ ಆಗಲಿ ನಮ್ಮ ಡಿ ಕೆ ಶಿವಕುಮಾರ್ನವ್ರನ್ನೇ ಆಗಲಿ ನಮ್ಮ ಎಚ್ ಡಿ ಕುಮಾರಸ್ವಾಮಿಯವರೇ ಆಗಲಿ ಇವರೆಲ್ಲ ಅವ್ರ ಜನಾಂಗದವರು ಹೆಚ್ಚು ಇರೋಂಥದ್ದು 1,90,000 ಈ ಥರ ಇರೋವಂಥ ಕ್ಷೇತ್ರದಲ್ಲಿ ಒಂದು ಅದನ್ನು ಬೆಳೆಸ್ಕೊಂಡು ಅವರು ಗೆದ್ಕೊಂಡು ಬರ್ತಾ ಇರೋದು ಆದರೆ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಅವರು 3ನೇ ಸ್ಥಾನ ವರ್ಣಾ ಕ್ಷೇತ್ರದಲ್ಲೂ 3ನೇ 4ನೇ ಸ್ಥಾನ ಯಾತಕ್ಕೋಸ್ಕರ ಲಿಂಗಾಯತ್ ಕಮ್ಯುನಿಟಿ ಅವ್ರನ್ನೇ ಸರ್ ಸೋಮಣ್ಣವ್ರನ್ನೇ ಹಾಕ್ತಾರೆ ಬಿ ಜೆ ಪಿ ಅವರು ಅಂದರೆ ಅವ್ರದ್ದೊಂದು 60,000 ವೋಟ್ ಅದೇ ಜಾಸ್ತಿ ಅದೇ ಓಟು ಅಲ್ಲಿ ಬಿದ್ದುಬಿಡ್ತವೆ ಬೇರೆ ಓಟ್ ತಗೋಬೋದು ಅಂತ ಆದರೆ ಇವರು ಮಾಡ್ಕೊಂಡು ಬಂದಿರೋದೆ ಕಡಿಮೆ ಜನ ಇದ್ಕೊಂಡು ರಾಜಕೀಯ ಮಾಡ್ಕೊಂಡು ಬಂದಿರೋದೆ 83ರಿಂದನೂ ಅಭಿವೃದ್ಧಿ ಕೆಲಸ ಮಾಡವ್ರೆ ಅವರು ಜಾತಿ ರಾಜಕಾರಣ ಮಾಡ್ತಾರೆ ಸಿದ್ದರಾಮಯ್ಯ ಬರೀ ಜಾತಿ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ರಾಜಕಾರಣ ಮಾಡಿದರೆ ಕಡಿಮೆ ಜನ ಇರತ್ತೋ ಹೆಂಗಿಲ್ಲ ಅವರು ಈಗ ಇಲ್ಲಿರೋದು ಒಂದು 30-35 ಸಾವಿರ ಅವ್ರ ಜನಾಂಗ ಹಾಂ ಲಿಂಗಾಯತ್ ಕಮ್ಯುನಿಟಿ ಅವ್ರು 60,000 ಮೇಲವರೆ ಹೆಂಗೆ ಎತ್ಕೊಬತ್ತಾ ಇದ್ದಾರೋ ಜಾತಿ ರಾಜಕಾರಣ ಮಾಡಿದ್ರು ಗೆಲ್ತಿರ್ಲಿಲ್ಲ ಈಗ ಸೋಮಣ್ಣವರು ಇಲ್ಲಿ ಹಾಕೋರೆ ಅವ್ರು ಕೇಳ್ತಿದ್ದಲ್ಲಿ ರಾಜರಾಜೇಶ್ವರಿ ನಗರ ಕೇಳ್ತಿದ್ರು ಇಲ್ಲಿ ಗೋವಿಂದರಾಜನಗರ ಕೇಳ್ತಾ ಇದ್ರು ಅಲ್ಲಿ ಟಿಕೆಟ್ ಕೊಡಲಿಲ್ಲ ಬಲಿ ಪಶು ಮಾಡೋಕ್ಕೆ ಇಲ್ಲಿ ನಿಲ್ಲಿಸೋರೆ ಯಾರೂ ಕ್ಯಾಂಡಿಡೇಟ್ ಇಲ್ಲ ಈ ಲೋಕಲ್ಲಾಗಿ ಏನೋ ಒಬ್ಬ ಕಮ್ಯುನಿಟಿ ಅವ್ರು ಜಾಸ್ತಿ ಜನ ಅವರೇ ಅಂತ ಈಗ ಬಲಿ ಪಶು ಮಾಡೋಕ್ಕೆ ನಿಲ್ಲಿಸಿದ್ರೆ ಅಂದಮೇಲೆ ಇಷ್ಟು ಜನ ಎಲ್ಲ ಬಂದು ಸಿದ್ದರಾಮಯ್ಯ ಅಪೋಸಿಟ್ ಆಗಿ ಕೆಲಸ ಮಾಡ್ತಾರಲ್ಲ ಹೆಂಗಾಗ್ಬಿಟ್ಟದೆ ಅಂದರೆ ನಮ್ಮ ಕ್ಷೇತ್ರ ಸುಮಲತಾ ಮಂಡ್ಯದಲ್ಲಿ ನಿಂತ್ಕೊಂಡ್ರು ಸುಮಲತನ 7 ಜನ ಜೆ ಡಿ ಎಸ್ಸು ಎಮ್ ಎಲ್ ಎಗಳವರೇ ಇಬ್ಬರು ಮಿನಿಸ್ಟ್ರ್ ಅವರೇ ನಾವು ಎಲ್ಲ ಇದ್ದೀವಿ ನಾವು ಅವಳನ್ನ ಸೋಲಿಸ್ಲೇಬೇಕು ಅಂದ್ಕೊಂಡು ಎಲ್ಲ ಟೊಂಕ ಕಟ್ಟಿ ನಿಂತರು ಆದರೆ ಸುಮಲತಾ ಗೆದ್ದೇ ಬಿಟ್ಲು ಈ ಇವರು ಯಾರು ಮೋದಿಯವರು ಮತ್ತು ಅಮಿತ್ ಶಾ ಅವರು ಇವರೆಲ್ಲ ಬಂದು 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 ಓಟು ಸ್ವಲ್ಪ ಹೆಚ್ಚಾಗವೆ ನಮಗೆ ಯಾಕೆಂದ್ರೆ ಏನೇ ಇಷ್ಟು ಕೆಲಸ ಮಾಡಿರೋವನಿಗೆ ಇಷ್ಟು ತೊಂದರೆ ಕೊಡ್ತಾವ್ರಲ್ಲ ಇವರು ಇವತ್ತು ನಮ್ಮ ಕಣ್ಣಿಗೆ ಸಿಕ್ಕವನು ಯಾವ್ದಾದ್ರು ಆಸ್ಪತ್ರೆಗೆ ಹೋಗ್ಬೇಕು ಅಥವಾ ಇನ್ನೇನೋ ಮಾಡಬೇಕು ಯಾವುದಾದ್ರು ಕಷ್ಟ ಸುಖಕ್ಕೆ ತಾಲೂಕು ಆಫೀಸ್ಗೆ ಎಲ್ಲ ಹೋಗ್ಬೇಕು ಅಂದರೆ ಇವ್ರನ್ನ ನಾವು ಇಟ್ಕೋಬೋದು ಇವತ್ತು ಬೆಂಗಳೂರು ಇರೋರನ್ನ ಇಲ್ಲಿಗೆ ತಂದು ಹಾಕ್ಬಿಟ್ಟು ಇವ್ರು ನಾವು ಎಲ್ಲಿ ಹಿಡಿಯೋಕ್ಕಾಗ್ತದೆ ಸಾಮಾನ್ಯ ಜನರು ಜಾಸ್ತಿ ಯಾಕೆಂದ್ರೆ ಆ ಜನ ಯೋಚನೆ ಮಾಡ್ತಾರೆ ಏನಪ್ಪ ಕೇಂದ್ರದವರು ಇಲ್ಲಿ ಬಂದು ಇವ್ರ ಮೇಲೆ ಇಷ್ಟು ಜಿದ್ದು ಸಾಧಿಸ್ತಾವ್ರಲ್ಲ ಅದ್ಮೇಲೆ ಸಿದ್ದರಾಮಯ್ಯನ ಪವರ್ ಏನು ಅಂತ ಯೋಚನೆ ಮಾಡ್ತಾರೆ ಟೈಗರು ಈ ಥರ ಇದು ಟಗರ್ ರೂಪದಲ್ಲಿರೋ ಟೈಗರು ಹೌದು ಇದು ರಾಜ್ಯದಲ್ಲೇ ಒಂದು ಹುಲಿ ಇದ್ದಂಗೆ ರಾಜ್ಯದಲ್ಲೇ ಎಲ್ಲ ಈ ಜಾತಿ ಭೇದ ಅಂತ ನೀವು ಹೇಳಲ್ಲ ಅವ್ರು ಯಾವತ್ತೂ ಜಾತಿ ಭೇದ ಮಾಡಿ ರಾಜಕೀಯ ಮಾಡಿದವರಲ್ಲ ಜಾತಿ ಭೇದ ರಾಜಕೀಯ ಮಾಡಿದರೆ ಅವರು
ಎಲ್ಲ ಜನಾಂಗನೂ ಇರತಕ್ಕಂಥ ಕ್ಷೇತ್ರದಲ್ಲೇ ಇದ್ದಿರೋದು ಅವರು. ಅವರು ಜನಾಂಗ ಬಹುಮತ ಇರೋಂಥ ಕ್ಷೇತ್ರದಲ್ಲಿ ಯಾವತ್ತೂ ರಾಜಕೀಯ ಮಾಡಿಲ್ಲ ಅವರು. ಸರ್ವ ಜನಾಂಗನೂ ಇರತಕ್ಕಂಥ ಕ್ಷೇತ್ರದಲ್ಲಿ ಗೆದ್ದು ಬಂದು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಯಾಕಂದರೆ ಸರ್ವ ಜನಾಂಗನೂ ಅವರು ಆತ್ಮೀಯತೆಯಿಂದ ಭಾವಿಸ್ತಾರೆ, ಅಭಿವೃದ್ಧಿ ಕೆಲಸ ಮಾಡ್ತಾರೆ. ಎಲ್ಲಿ ಒಂದು ಕಾಂಪ್ಲಿಕೇಟೆಡ್ ಇರುತ್ತೋ ಅಂಥ ಸ್ಥಳದಲ್ಲಿ ಅಭಿವೃದ್ಧಿ ಕೆಲಸ ಆಗಿಲ್ಲ. ಕಾಂಪ್ಲಿಕೇಟೆಡ್ ಇಲ್ಲದಂಥ ಸ್ಥಳಗಳಲ್ಲಿ ಅಂದರೆ ಕೋರ್ಟ್ ವಿಚಾರಗಳಲ್ಲಿ ಕಾಂಪ್ಲಿಕೇಟೆಡ್ ಇರತಕ್ಕಂಥ ಸ್ಥಳಗಳಲ್ಲಿ ಅಭಿವೃದ್ಧಿ ನಿಂತೋಗಿದೆ. ಉಳಿದ ಇನ್ನೆಲ್ಲ ವಿಚಾರದಲ್ಲೂ ಅಭಿವೃದ್ಧಿ, ಶಾಲಾ ಕಾಲೇಜು ಬಸ್ಸು ಏನಿಲ್ಲ, ಯಾವ್ಯಾವ ಗ್ರಾಮಕ್ಕಿರಲ್ಲ, ಇವತ್ತೆಲ್ಲ ಓ ಸಿಟಿ ಥರ ಆಗ್ತಾಯಿದೆ. ಸಿದ್ದರಾಮಯ್ಯವರು ಅಭಿವೃದ್ಧಿ ಮಾಡಿದ್ದಾರೆ. ಅವರು ಇಷ್ಟು ಅಭಿವೃದ್ಧಿ ಮತ್ತು ರಾಜ್ಯದಲ್ಲಿ ಉನ್ನತವಾದ ನಾಯಕ ಅಂತೇಳಿ ಕೇಂದ್ರ ನಾಯಕರುಗಳು ಎದುರಿಗೆ ಬರ್ತಾ ಇರೋದು. ಅವ್ರು ಎದುರಿಗೆ ಎಷ್ಟು ಬರ್ತಾ ಇದ್ರು ಅವ್ರು ವಿರುದ್ಧವಾಗಿ ಅಷ್ಟು ವೃದ್ಧಿ ಇದ್ದೇ ಇದೆ. ಕೇಂದ್ರ ನಾಯಕರು ಎಷ್ಟು ವಿರುದ್ಧವಾಗಿ ಕೆಲಸ ಮಾಡ್ತಿದ್ರು ಅಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದಾರೆ ಇವರು. ಸಿದ್ದರಾಮಯ್ಯ ಸ್ಟ್ರಾಂಗ್ ಆಗ್ತಾ ಇದ್ದಾರೆ, ಅವ್ರು ಸ್ಟ್ರಾಂಗ್ ಆಗ್ತಾ ಇದ್ದಾರೆ. ಮಾವನಹಣ್ಣು ಸ್ಮೆಲ್ ಬಂದರೆ ಗಿರಾಕಿ ಜಾಸ್ತಿ ಆಯ್ತಾರಲ್ಲ, ಆ ರೀತಿ ಅವ್ರಿಗೆ ಜಾಸ್ತಿ ಬರ್ತಾ ಇರ್ಬೋದು. ಇವ್ರ ಸ್ಮೆಲ್ ಇದೆ, ಚೆನ್ನಾಗಿದೆ ಇವ್ರದ್ದು ರಾಜ್ಯದಲ್ಲಿ. ಇವರು ಮಾವನಹಣ್ಣಿಗಿಂತ ಸ್ಮೆಲ್ ಇದೆ ಇವ್ರದ್ದು ರಾಜ್ಯದಲ್ಲಿ. ಕಾಂಗ್ರೆಸ್ ಬಂದೇ ಬರೋಣ ಕ್ಷೇತ್ರದಲ್ಲಿ 13ನೇ ತಾರೀಕು ಮತ್ತೆ ನಾನು ಬರ್ತೀನಿ, ನಿಮ್ಮನ್ನು ಮಾತಾಡಿಸ್ತೀನಿ. ಸರ್, ನಮ್ಮ ಹೆಸರು ಸುರೇಶ ಅಂತ. ಸಿದ್ದರಾಮಯ್ಯ ಅವರು ಗೆಲ್ತಾರೆ. ಅಮಿತ್ ಶಾ ಅವರು ಬಂದರು, ಜಾತಿ ಜಾತಿನೇ ಎತ್ತು ಕಟ್ಬಿಟ್ಟು ಹೋದರು ಅವರು. ಅದರಿಂದ ಅವ್ರು ಸೋಲ್ಸೋಕ್ಕಾಗಲ್ಲ, ಗೆದ್ದೇ ಗೆಲ್ತಾರ. ಹಾಂ, ಇದೇ ಊರು ಅವರು. ವ್ಯವಸಾಯ ಏನು ಏನು ಬರಲಿಲ್ಲ ಸರ್, ಗೆಲಕ್ಕೆ ಬರೋದಿದ್ದೀವಿ. ಹಣ ಬರೋಣ, ಯಾವುದು ಕಾಂಪಿಡೆನ್ಸ್ ಅನ್ಕೊಟ್ಟಿಲ್ಲ ಸರ್. ಸಿದ್ದರಾಮಯ್ಯ ಗೆಲ್ತಾರ. ಈ ಬಿಜೆಪಿ ಎಲ್ಲರೂ ಬಂದು ಹೋಗ್ಬಿಟ್ರು ಅವ್ರ ಸೋಲಿಸ್ಬೇಕು ಅಂತ ಅಲ್ವಾ, ಅದು ಏನಾದ್ರು ಎಫೆಕ್ಟ್ ಆಗುತ್ತಾ? ಅವರೆಲ್ಲ ಬಂದು ಬರೀ ಜಿ ಎಸ್ ಟಿ ಹಾಕಂತ ಉರ್ಬಾಕ್ ಬಂದಿರೋದು. ಜಿ ಎಸ್ ಟಿ ಅಂತ ಹಾಳು ಮಾಡ್ಕೊಂಡು ಸರ. ಕೆಟ್ಟವರು ಸೋಪ್ ತಗೋ ಕೊಡ್ತರು ಜಿ ಎಸ್ ಟಿ, ಸೀಗಕಾಯಿ ಪುಡಿ ತಗೋರು ಜಿ ಎಸ್ ಟಿ, ನಾನು ಒಂದು ಹೋಟ್ಲ ತಿಂಡಿ ತಿನ್ಬೇಕಾದ್ರು ಜಿ ಎಸ್ ಟಿ. ಅವ್ರು ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಸರ್ಕಾರ ಬರಲ್ಲ ಸರ್. ಕಾಂಗ್ರೆಸ್ ಅವರು ಕಾಂಗ್ರೆಸ್ ಅವ್ರು ಮಾಡೋ ಸಾಲ ತೀರಿಸ್ತಾ ಇದೀವಿ ಅದಕ್ಕೆ ಜಿ ಎಸ್ ಟಿ ಅಂತ. ಸುಳ್ಳು, ಅವರು ಜಿ ಎಸ್ ಟಿ ತಗೊಂಡು ಕೇಂದ್ರಕ್ಕೆ ಬೇಜಾನ್ ಬಿಡಿಕೊಂಡು ಬೇರೆ ದೇಶಕ್ಕೆ ಬೇರೆ ಸ್ಟೇಟ್ ಕೊಡ್ತಾ ಇರೋದು. ದುಡ್ಡ ನಮ್ಮ ಸ್ಟೇಟ್ ಕಮ್ಮಿ ಕೊಡ್ತಾ ಇರೋದು, ಬೇರೆ ಸ್ಟೇಟ್ ಕೊಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ನಮ್ಮ ಸ್ಟೇಟ್ಗೆ. ನಮ್ಮ ಸ್ಟೇಟ್ ಮೋಸ ಮಾಡ್ತಾ ಇದ್ದಾರೆ. ನಮ್ಮ ದುಡ್ಡು ಜಿ ಎಸ್ ಟಿ ದುಡ್ಡು ಬೇರೆ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ ಕೊಡ್ತಾ ಇರೋ ದುಡ್ಡು ಅವರು. ಈ ಬಾರಿ ಕಾಂಗ್ರೆಸ್ ಬಹುಮತ ಬರ್ತಾ ಸರ್. ಸಿದ್ದರಾಮಯ್ಯ ಬಗ್ಗೆ ಅವ್ರಿಗೆ, ಅವರು ಒಳ್ಳೆ ವ್ಯಕ್ತಿ. ನಮಗೆ ಹಿಂದೆ ಆಗ ನಮ್ಮ ಮೈಸೂರಲ್ಲಿ ಕೊಪ್ಪಳ ಇದ್ದಾರೆ, ನಂಗೆ ಗೊತ್ತು. ಕೊಪ್ಪಳಲ್ಲಿ ಅವ್ರು ಬಾಡಗಿದ್ದ ಲಾಯರ್ ಆಗಿದ್ದಾಗ ಅವಾಗ ನಂಗೆ ಚೆನ್ನಾಗಿ ಗೊತ್ತು, ಒಳ್ಳೆ ವ್ಯಕ್ತಿ, ಕೆಲಸ ಮಾಡಿ ಕೊಪ್ಪಳಲ್ಲಿದ್ದಾಗ ನಮ್ಮ ಅಜ್ಜಿ ಮನೆ ಕೊಪ್ಪಳು, ಅವಾಗ ನಂಗೆ ಅವಳಿಂದ ಗೊತ್ತು ನಮಗೆ. ಈಗ 13ನೇ ತಾರೀಕು ನಾನು ಮತ್ತೆ ಬರ್ತೀನಿ, ಏನು ಸಂದೇಶ ಕೊಡ್ತೀರಾ ನನಗೆ? ಗೆದ್ದು ಅಂತ ಕೊಡ್ತೀವಿ ಸರ್. ಹಾಂ, ಇದೇ ಊರಿನವರು ಸಿದ್ದರಾಮಯ್ಯ ಉಂಡಿಯವರೇ. ಈ ಸಿದ್ದರಾಮಯ್ಯನವರು ನಮ್ಮ ಹಳ್ಳಿ ಜನಗಳ ಬಗ್ಗೆ ಸ್ವಲ್ಪ ಅವ್ರ ಕಷ್ಟ ಸುಖಗಳನ್ನ ಹಳ್ಳಿ ಮಟ್ಟದಲ್ಲಿ ಬೆಳೆದು ಹಳ್ಳಿಯವ್ರ ಕಷ್ಟ ಸುಖ ನೋಡಿರೋರು. ಈ ಅಮಿತ್ ಶಾ ಆಗಲಿ ಅಥವಾ ಮೋದಿಯವರಾಗಲಿ, ನಾವು ಹೋಗಿ ಡೆಲ್ಲಿನಲ್ಲಿ ಅವ್ರನ್ನ ಭೇಟಿ ಮಾಡೋಕ್ಕಾಗಲ್ಲ. ಲೀಡ್ರ್ಗಳೇ ಆಗಿರ್ಬೋದು, ಸಾರ್ವಜನಿಕರೇ ಆಗಿರ್ಬೋದು, ಮತದಾರರೇ ಆಗಿರ್ಬೋದು, ಯಾರೋ ಅವ್ರನ್ನ ಹೋಗಿ ಭೇಟಿ ಮಾಡೋಕ್ಕಾಯ್ತದ ಸರ್? ನಮ್ಮ ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ಗೆದ್ದು ಎಂ ಪಿ ಆಗಿರೋವ್ರೆ ಹೋಗಿ ಡೆಲ್ಲಿನಲ್ಲಿ ಇವ್ರನ್ನ ಭೇಟಿ ಮಾಡೋಕ್ಕೆ ಎರಡೆರಡು ದಿನ ಮೂರು ದಿನ ಟೈಮ್ ತಗೊಂಡವ್ರೆ. ಇವ್ರನ್ನ ನಂಬಿ ಜನ ಓಟ್ ಹಾಕೋಷ್ಟು ದಡ್ರೇನಲ್ಲ. ನಿಜನ ಸುಳ್ಳ ಸರ್? ಏಕೆಂದ್ರೆ ಈಗ ಅಮಿತ್ ಶಾ ಇಲ್ಲಿ ಬಂದು ಹೋದ್ರು ಅಂತ ಇಟ್ಕೊಳ್ಳಿ, ಈಗ ಅವ್ರನ್ನ ಹೋಗಿ ಭೇಟಿ ಮಾಡೋಕ್ಕಾಯ್ತದ? ಸಿದ್ದರಾಮಯ್ಯನವರು ಮೈಸೂರಲ್ಲಾಗಲಿ ಬೆಂಗಳೂರಲ್ಲಾಗಲಿ ಒಬ್ಬ ಸಾಮಾನ್ಯ ವ್ಯಕ್ತಿಗಾಗಲಿ, ಒಬ್ಬ ಕಾರ್ಯಕರ್ತನಿಗಾಗಲಿ, ಒಬ್ಬ ಮುಖಂಡರಿಗಾಗಲಿ ಕೈಗೆ ಸಿಕ್ಕಿ ಅವ್ರಿಗೆ ಸರ್ಕಾರದಿಂದ ಸಿಗೋಂಥ ಮೂಲಭೂತ ಸೌಲಭ್ಯಕ್ಕೆ ಅವ್ರು ಸಹಕಾರ ಕೊಟ್ಟು ಬಂದವರು. ಇಲ್ಲಿ ಎಲ್ಲರೂ ಸಿದ್ದರಾಮಯ್ಯನವ್ರ ಗೆಲುವು ಬಗ್ಗೆ ಕಾನ್ಫಿಡೆಂಟ್ ಇರೋ ಉದ್ದೇಶ ಇಷ್ಟೇ. ಏಕೆ ಸಿದ್ದರಾಮಯ್ಯನವ್ರು ಸಿಕ್ಕವರೆ 10 ಕೆಲಸ ಕೇಳೋದವನಿಗೆ 2 ಕೆಲಸನಾರು ಆಗಿರುತ್ತೆ. ಆ 2 ಕೆಲಸ ಮಾಡಿಕೊಟ್ಟವರಲ್ಲ ಅನ್ನೋ ತೃಪ್ತಿಗಾಗಿ ಪ್ರತಿ ಗ್ರಾಮೀಣ ಜನರಲ್ಲಿ ಸಿದ್ದರಾಮಯ್ಯನವರು ಅಮರವಾಗಿ ಉಳ್ಕೊಂಡವ್ರೆ. 13ನೇ ತಾರೀಕು ಗೆದ್ದು ಇನ್ನು ಶಾಸಕಾಂಗ ಸಭೆಯಲ್ಲಿ ಅವರನ್ನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿ 2ನೇ ಬಾರಿ 5 ವರ್ಷ ಕಂಪ್ಲೀಟ್ ಮಾಡಿರೋ ಇನ್ನು ಮುಂದೆ ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನಗಳು ವರ್ಷಕ್ಕೊಂದು ಒಬ್ಬೊಬ್ಬರಿಗೆ ಅಂತ ಬದಲಾವಣೆ ಆಯ್ತದೆ. 5 ವರ್ಷ ಅನುಭವಿಸಿರೋ ಮುಖ್ಯಮಂತ್ರಿ ಅಂತ ಏನಾರು ಉಳ್ಕೊಂಡ್ರೆ ಎಸ್ ಎಂ ಕೃಷ್ಣ ಅವರು ಸಿದ್ದರಾಮಯ್ಯನವರು ಇಬ್ಬರೇ ಉಳ್ಕೊಳ್ಳೋದು. ಮತ್ತೆ 2023ರಲ್ಲಿ 5 ವರ್ಷ ಆಗ್ತಾರೆ. 5 ವರ್ಷ ಇವರೇ ಇದ್ದರೆ ಇನ್ನು ಬೇರೆಯವರಿಗೆಲ್ಲ ಬೇರೆ ಸರ್ಕಾರಗಳು ಬಂದರೆ ವರ್ಷಕ್ಕೊಬ್ಬರು.
ಏಕೆಂದರೆ ಕಂಪಿ ಪಿ ಎಂ ಆಗೋ ಚಾನ್ಸಸ್ ಕೂಡ ಇದೆ. ಹೌದು, ಏಕೆಂದರೆ ಈಗ ಇಲ್ಲಿ ಒತ್ತಡ ಜಾಸ್ತಿ ಆಗಿ ಅವ್ರಿಗೆ ಅವಕಾಶ ಬಿಟ್ಕೊಟ್ಟಾಗ ಇವ್ರನ್ನ ಮೇಲ್ಮಟ್ಟಕ್ಕೆ ತಗೋಬೇಕು, ಪ್ರಮೋಷನ್ ಕೊಡಲೇಬೇಕಲ್ಲ ಸರ್. ಈಗ ಎಂಟನೇ ಕ್ಲಾಸ್ ಪಾಸ್ ಆದಮೇಲೆ ಒಂಬತ್ತನೇ ಕ್ಲಾಸಿಗೆ ಕಳಿಸ್ಬೇಕಲ್ಲ. ಆರೋಗ್ಯದ ಮೇಲೆ ಕೇಸ ಎಲ್ಲ ಹಾಕ್ತಾರೆ. ಸೊ ಸಿದ್ದರಾಮಯ್ಯ ಮಟ್ಟಾಕಾಗಲಿಲ್ಲ, ಕೊನೆಗೆ ಒತ್ತಡ ಜಾಸ್ತಿ ಆದಾಗ ಜೈಲಿಗೆ ಹಾಕಿದ್ರ ಸರ್. ಯಾರನ್ನ ರಾಹುಲ್ ಗಾಂಧಿ ಅವ್ರು ಜೈಲಿಗೆ ಹಾಕಾಯ್ತಾ? ಸಂವಿಧಾನ ಏನು ಇವ್ರು ಹೇಳ್ದಂಗೆ ಇರಲ್ಲ. ಏನೋ ಇವರು ಸ್ವಲ್ಪ ಅಧಿಕಾರ ಅದೇ ಅಂತೇಳಿ ದಬ್ಬಾಳಿಕೆ ಮಾಡ್ತಾವ್ರೆ ಅಷ್ಟೇ. ಈ ಆಮೇಲೆ ಅವರೆಲ್ಲ ಬಂಡವಾಳ ಸಾಯಿಗಳು, ಉದ್ಯಮಿಗಳು, ಇವ್ರನ್ನ ಬೆಳೆಸ್ಕೊಂಡು ಗ್ರಾಮೀಣ ಜನರಿಗೆ ಏನು ಅವರಿಂದ ಅನುಕೂಲಗಳು ಏನು ಆಯ್ತಾ ಇಲ್ಲ ಸರ್. ಬನ್ನಿ, ಒಂದು ಶುಭ ಸಂದೇಶ ಕೊಡ್ತೀವಿ.